How to double your income as a financial consultant? Friends, naan ivattu financial consultant bagge maatadtini. Financial consultant andrenu? Financial consultant alli navu eshtu per month earn maadabodu anta. Now financial consultant aagbekandre namge yaa tara education galu irbeku, yaa tara skill galu irbeku annadu. Matte financial consultant inda ನಮ್ಮ ಬಿಸ್ನೆಸ್ನ ಹೇಗೆ ನಾವು ಈಗ ಬರ್ತಿರೋ ಇನ್ಕಮ್ ಜೊತೆನೆ ಡಬಲ್ ಆಗಿ ಹೇಗೆ ಕನ್ವರ್ಟ್ ಮಾಡೋದು, ಅದ್ರ ಬಗ್ಗೆ ಎಲ್ಲ ಇವತ್ತು ನಾನು ಡಿಸ್ಕಷನ್ ಮಾಡ್ತೇನೆ. ಫ್ರೆಂಡ್ಸ್, ನಾವು 2021 ಅಲ್ಲಿ ಇದ್ದೀವಿ. ಫ್ರೆಂಡ್ಸ್, ಈ ಟೈಮಲ್ಲಿ ನಾವು ಬರೀ ಫೈನಾನ್ಷಿಯಲ್ ಕನ್ಸಲ್ಟೆಂಟ್ ಆದ್ರೆ ಇದನ್ನ ನಾವು ಜಾಸ್ತಿ ಇನ್ಕಮ್ನ ನಾವು ಗೇನ್ ಮಾಡೋಕ್ಕಾಗುದಿಲ್ಲ. ನಾವು ಇವತ್ತು ಏನಾಗಬೇಕಂತಂದ್ರೆ ನಮ್ಮ ಪ್ರೋಗ್ರಾಮ್ಸ್ಗಳು ಮತ್ತು ನಮ್ಮ ಸ್ಕಿಲ್ಸ್ ಸೆಟ್ಟಿಂಗ್ಸ್ಗಳು ಕೂಡ ನಾವು ಇಂಪ್ರೂವ್ ಮಾಡ್ಕೋಬೇಕಾಗಿದೆ. ಸೊ ನಾವಿವತ್ತು ಫ್ಯೂಚರ್ ಫೈನಾನ್ಷಿಯಲ್ ಕನ್ಸಲ್ಟೆಂಟ್ ಆಗಬೇಕು. ನಾವು ಫ್ಯೂಚರ್ ಫೈನಾನ್ಷಿಯಲ್ ಕನ್ಸಲ್ಟೆಂಟ್ ಆಗಬೇಕಂತಂದ್ರೆ ನಾವು ಎಜುಕೇಷನ್ಗಳನ್ನ ಇಂಪ್ರೂವ್ ಮಾಡ್ಕೋಬೇಕು, ಸ್ಕಿಲ್ ಟ್ರೈನಿಂಗ್ಗಳನ್ನ ಇಂಪ್ರೂವ್ ಮಾಡ್ಕೋಬೇಕು. ಇಂಪ್ರೂವ್ ಮಾಡ್ಕೊಳ್ಳೋದ್ರಿಂದ ನಾವು ಫ್ಯೂಚರ್ ಫೈನಾನ್ಷಿಯಲ್ ಕನ್ಸಲ್ಟೆಂಟ್ ಆಗಬೇಕು. ಫ್ರೆಂಡ್ಸ್, ಈಗ ಕೋವಿಡ್-19 ಪ್ಯಾಂಡಮಿಕ್ ಸಿಚುವೇಶನ್ ಎರಡನೇ ಫೇಸ್ ಮುಗಿದು ಹೋಗಿದೆ. ಅದೇ ರೀತಿ ಕೂಡ ಕೋವಿಡ್-19 ಪ್ಯಾಂಡಮಿಕ್ ಮೂರನೇ ಫೇಸ್ ಕೂಡ ಸ್ಟಾರ್ಟ್ ಆಗ್ತಾ ಇದೆ. ಇದುವರೆಗೆ ಜನಗಳ ಮೈಂಡ್ ಸೆಟ್ ಬೇರೆ ತರ ಇತ್ತು. ಜನಗಳಿಗೆ ಯಾವತ್ತೂ ಕೂಡ ನಾವು ದುಡ್ಡನ್ನ ನಾವು ಕೂಡಿಡಬೇಕು, ಫೈನಾನ್ಷಿಯಲ್ ನಾವು ಸೆಕ್ಯೂರ್ ಮಾಡಿಡಬೇಕು ಅಂತ ಪ್ಲಾನ್ಸ್ ಇರ್ತಾ ಇರಲಿಲ್ಲ. ಒಂದು ಅಮೌಂಟ್ ಅಷ್ಟು ಪ್ಲಾನ್ ಮಾಡಿಕೊಂಡು ಸೆಕ್ಯೂರ್ ಮಾಡ್ಕೋತಾ ಇದ್ರು. ಬಟ್ ಆ ಅಮೌಂಟ್ ನಾವು ಸೆಕ್ಯೂರ್ ಮಾಡ್ಕೊಂಡಿದೀವ ಅನ್ನೋದು ಅವ್ರಿಗೆ ಗೊತ್ತಾಗ್ತಾ ಇರಲಿಲ್ಲ. ಅವ್ರು ಏನು ಅಮೌಂಟ್ ನ ಸೆಕ್ಯೂರ್ ಮಾಡ್ಕೊಂಡಿದ್ರು, ಈ ಕೋವಿಡ್-19 ಪ್ಯಾಂಡಮಿಕ್ ಸೆಕೆಂಡ್ ಫೇಸ್ ಬಂದಾದ್ಮೇಲೆ ಅವ್ರಿಗೆ ಡೈಲಿ ಎಕ್ಸ್ಪೆನ್ಸಸ್ ಮತ್ತೆ ಮಂತ್ಲಿ ಎಕ್ಸ್ಪೆನ್ಸಸ್ಗಳನ್ನ ಮೇಂಟೆನೆನ್ಸ್ ಮಾಡಲಿಕ್ಕೆ ಅವರು ಏನು ಅಮೌಂಟ್ ನ ಶೇಖರಣೆ ಮಾಡ್ಕೊಂಡಿದ್ರು, ಸೆಕ್ಯೂರ್ ಮಾಡ್ಕೊಂಡಿದ್ರು, ಅದು ಅವ್ರಿಗೆ ಎಕ್ಸ್ಪೆನ್ಸಸ್ ನ ಮ್ಯಾನೇಜ್ ಮಾಡೋಕ್ಕಾಗ್ತಾ ಇರಲಿಲ್ಲ. ಸೊ ಈಗ ಎಲ್ಲರ ಮೈಂಡ್ ಅಲ್ಲಿ ಕೂಡ ಫೈನಾನ್ಷಿಯಲ್ ನ ಹೇಗೆ ಸೆಕ್ಯೂರ್ ಮಾಡ್ಕೋಬೇಕು, ಹೇಗೆ ಪ್ಲಾನ್ ಮಾಡ್ಕೋಬೇಕು ಅಂತ ಜನಗಳು ಮುಂದೆ ಬರ್ತಾ ಇದಾರೆ. ಸೊ ಅದಕ್ಕೆ ಈಗ ಫೈನಾನ್ಷಿಯಲ್ ಕನ್ಸಲ್ಟೆಂಟ್ ಆಗಿ ನೀವು ವರ್ಕ್ ಮಾಡ್ಬೇಕಂತಂದ್ರೆ ಬರೀ ಒಂದೇ ಒಂದು ಫೈನಾನ್ಷಿಯಲ್ ಇನ್ಸ್ಟ್ರೂಮೆಂಟ್ ಇಟ್ಕೊಂಡು ಕೂಡ ನೀವು ಏನು ಬಿಸ್ನೆಸ್ ಮಾಡೋಕ್ಕಾಗೋದಿಲ್ಲ. ಯಾಕಂತಂದ್ರೆ ಇವತ್ತು ಒಬ್ಬನೇ ವ್ಯಕ್ತಿ ಕೂಡ ಮೂರು ತರ ಇನ್ವೆಸ್ಟ್ಮೆಂಟ್ ಮಾಡಿ ಮೂರು ತರ ಇನ್ವೆಸ್ಟ್ಮೆಂಟ್ ಅಲ್ಲೂ ಕೂಡ ದುಡ್ಡನ್ನ ಡಬಲ್ ಮಾಡ್ಬೇಕಂತ ಯೋಚನೆ ಮಾಡ್ತಾ ಇದಾರೆ. ಸೊ ಫೈನಾನ್ಷಿಯಲ್ ಕನ್ಸಲ್ಟೆಂಟ್ ಆಗೋದಕ್ಕೆ, ಫೈನಾನ್ಷಿಯಲ್ ಕನ್ಸಲ್ಟ್ ಆಗಿ ಈ ಬಿಸ್ನೆಸ್ ನ ಸ್ಟಾರ್ಟ್ ಮಾಡೋಕ್ಕೆ ಇದು ಒಳ್ಳೆ ಸಮಯ ಫ್ರೆಂಡ್ ಇದು. ಫ್ರೆಂಡ್ಸ್, ಈಗ ಫೈನಾನ್ಷಿಯಲ್ ಕನ್ಸಲ್ಟೆಂಟ್ ಅಲ್ಲಿ ಓ ಟ್ರೆಡಿಷನಲ್ ಬಿಸ್ನೆಸ್ ಮಾರ್ಕೆಟಿಂಗ್ ಬೇರೆ ಇದೆ, ನ್ಯೂ ಏರ ಟ್ರೆಡಿಷನಲ್ ಬಿಸ್ನೆಸ್ ಮಾರ್ಕೆಟ್ ಬೇರೆ ಇದೆ. ಸೊ ಇವತ್ತು ಏನಾಗ್ತಾ ಇದೆ ಅಂತಂದ್ರೆ ಪ್ರತಿ ಜನರಿಗೂ ಈಗಲೇ ಗೊತ್ತಾಗಿದೆ ಫೈನಾನ್ಷಿಯಲ್ ಕನ್ಸಲ್ಟೆಂಟ್ ತಗೊಳ್ಳೋದು, ಫೈನಾನ್ಷಿಯಲ್ ಪ್ಲಾನಿಂಗ್ ಮಾಡೋದು ಎಷ್ಟು ಮುಖ್ಯವಾಗಿದೆ ಅಂತ. ಯಾಕಂತಂದ್ರೆ ನಿಮ್ಗೆ ಗೊತ್ತಿದೆ ಕೋವಿಡ್-19 ಪ್ಯಾಂಡಮಿಕ್ ಸೆಕೆಂಡ್ ಫೇಸ್ ಮುಗಿದಾದ್ಮೇಲೆ ಎಷ್ಟೋ ಜನದ್ದು ಕೆಲಸಗಳು ಹೋಯ್ತು. ಕೆಲಸಗಳು ಹೋದಾಗ ಸ್ಯಾಲರಿಗಳು ಬರಲಿಲ್ಲ. ಅವ್ರಿಗೆ ಸ್ಯಾಲರಿಗಳು ಬಂದಿದ್ದಾಗ ಅವ್ರಿಗೆ ಫೈನಾನ್ಷಿಯಲಿ ಹೇಗೆ ಬ್ಯಾಲೆನ್ಸ್ ಮಾಡೋದಂತ ಅವ್ರಿಗೆ ಗೊತ್ತಾಗ್ತಾ ಇರಲಿಲ್ಲ. ಅಮೌಂಟ್ಗಳನ್ನ ಏನು ಕೂಡಿಟ್ಕೊಂಡಿದ್ರು, ಏನು ಸೆಕ್ಯೂರ್ ಮಾಡಿದ್ರು, ಆ ಅಮೌಂಟ್ಗಳೆಲ್ಲ ಖಾಲಿಯಾಗಿದೆ. ಸೊ ಈ ಟೈಮಲ್ಲಿ ಅವ್ರಿಗೆ ಅರ್ಥ ಆಗಿದೆ ನಾವು ಹೇಗೆ ಫೈನಾನ್ಷಿಯಲ್ ಪ್ಲಾನ್ ಮಾಡ್ಕೊಬೇಕು. ಈಗ ಫೈನಾನ್ಷಿಯಲ್ ಪ್ಲಾನ್ ಮಾಡ್ಕೊಳ್ಳಕ್ಕೆ ಅವ್ರ ಹತ್ರ ಆ ನಾಲೆಜ್ ಗಳಿರಲ್ಲ. ಸೊ ಫೈನಾನ್ಷಿಯಲ್ ಕನ್ಸಲ್ಟೆಂಟ್ ಆಗಿ ನೀವು ಈ ಟೈಮಲ್ಲಿ ನೀವು ಬಿಸ್ನೆಸ್ ನ ಸ್ಟಾರ್ಟ್ ಮಾಡಿದ್ರೆ ನೀವು ತುಂಬಾ ಚೆನ್ನಾಗಿ ಅರ್ನ್ ಮಾಡಬಹುದು. ಫ್ರೆಂಡ್ಸ್, ಓಲ್ಡ್ ಬಿಸ್ನೆಸ್ ಮಾರ್ಕೆಟಿಂಗ್ ಹೇಗಿತ್ತು ಅಂದ್ರೆ ಬರೀ ಒಂದೇ ಫೈನಾನ್ಷಿಯಲ್ ಇನ್ಸ್ಟ್ರೂಮೆಂಟ್ ಇಟ್ಕೊಂಡು ಆ ಫೈನಾನ್ಷಿಯಲ್ ಕನ್ಸಲ್ಟೆಂಟ್ ಮಾಡ್ತಾ ಇದ್ರು. ಅಂತಂದ್ರೆ ಈಗ ಯಾರು ಒಬ್ರು ಇನ್ಸೂರೆನ್ಸ್ ಅಲ್ಲಿ ಎಕ್ಸ್ಪರ್ಟ್ ಇದ್ರೆ ಬರೀ ಇನ್ಸೂರೆನ್ಸ್ ಬಗ್ಗೆ ಅವರು ಡೀಲ್ ಮಾಡ್ತಾ ಇದ್ರು. ಕೆಲವರು ಇನ್ಕಮ್ ಟ್ಯಾಕ್ಸ್ ಅಲ್ಲಿ ಎಕ್ಸ್ಪರ್ಟ್ ಇದ್ರೆ ಬರೀ ಇನ್ಕಮ್ ಟ್ಯಾಕ್ಸ್ ಸೇವ್ ಮಾಡೋದು ಹೇಗಂತಾನೆ ಡೀಲ್ ಮಾಡ್ತಾ ಇದ್ರು. ಕೆಲವರು ಮ್ಯೂಚುವಲ್ ಫಂಡ್ ಅಲ್ಲಿ ಎಕ್ಸ್ಪೀರಿಯನ್ಸ್ ಇದ್ರೆ ಅವರು ಮ್ಯೂಚುವಲ್ ಫಂಡ್ ಬಗ್ಗೆನೆ ಡೀಲ್ ಮಾಡ್ತಾ ಇದ್ರು. ಫ್ರೆಂಡ್ಸ್, ಇವತ್ತಿನ ಪರಿಸ್ಥಿತಿ ಹೇಗಿದೆ ಅಂತಂದ್ರೆ ಬರೀ ಒಂದೇ ಒಂದು ಫೈನಾನ್ಷಿಯಲ್ ಇನ್ಸ್ಟ್ರೂಮೆಂಟ್ ಇಟ್ಕೊಂಡು ನಾವು ಫೈನಾನ್ಷಿಯಲ್ ಕನ್ಸಲ್ಟೆಂಟ್ ಆಗಿ ನಮ್ಮ ಕ್ಲೈಂಟ್ ಗಳಿಗೆ ನಾವು ಅಪ್ರೋಚ್ ಮಾಡ್ತೀವಿ ಅಂತಂದ್ರೆ ಅವರು ಒಂದೇ ಬಿಸ್ನೆಸ್ಗೆ ಇಷ್ಟೊಂದು ಇನ್ವೆಸ್ಟ್ಮೆಂಟ್ ಮಾಡ್ಬೇಕಂತ ಒಂದು ಯೋಚನೆ ಮಾಡ್ತಾರೆ. ಫ್ರೆಂಡ್ಸ್, ಹಂಗಾಗಿ ಇವತ್ತು ಬಿಸ್ನೆಸ್ ಲೆವೆಲ್ ಚೇಂಜ್ ಆಗಿದೆ. ಯಾವಾಗಿಂದ ಕೂಡ ಜೀರೋ ಇಂದ ನಾವು 10 ರೀಚ್ ಆಗಕ್ಕಾಗದು, 10 ಇಂದ ಜೀರೋ ಬರಕ್ಕಾಗೋದಿಲ್ಲ. ಈ ಟೈಮಲ್ಲಿ ಎಲ್ಲರದ್ದು ಕೂಡ ಜೀರೋ ಅಮೌಂಟ್ ಆಗಿದೆ, ಎಲ್ಲರೂ ಕೂಡ 10 ರೀಚ್ ಆಗಬೇಕಾಗಿದೆ. ಸೊ ಎಲ್ಲರೂ ಕೂಡ ಈ ಟೈಮಲ್ಲಿ ಇನ್ವೆಸ್ಟ್ಮೆಂಟ್ ಮಾಡಲಿಕ್ಕೆ, ಫೈನಾನ್ಷಿಯಲ್ ಪ್ಲಾನ್ ಮಾಡಲಿಕ್ಕೆ ಅವರು ಮುಂದೆ ಬರ್ತಾ ಇದ್ದಾರೆ. ಬಟ್ ನಾವು ಕರೆಕ್ಟ್ ಆಗಿ ಅಪ್ರೋಚ್ ಮಾಡಬೇಕು ನಮ್ಮ ಕ್ಲೈಂಟ್ಸ್ಗಳಿಗೆ. ಸೊ ನಾವು ಕರೆಕ್ಟ್ ಆಗಿ ಅಪ್ರೋಚ್ ಮಾಡ್ಬೇಕಂತಂದ್ರೆ ಎಲ್ಲಾ ರೀತಿ ಫೈನಾನ್ಷಿಯಲ್ ಇನ್ಸ್ಟ್ರೂಮೆಂಟ್ ಗಳನ್ನ ನಾವು ಸ್ಟಾರ್ಟ್ ಮಾಡಬೇಕಾಗಿದೆ. ಫ್ಯೂಚರ್ ಫೈನಾನ್ಷಿಯಲ್ ಕನ್ಸಲ್ಟೆಂಟ್ ಅಂತಂದ್ರೆ ಎಲ್ಲ ರೀತಿಯ ಫೈನಾನ್ಷಿಯಲ್ ಕನ್ಸಲ್ಟೆಂಟ್ ಒಂದೇ ಜಾಗದಲ್ಲಿ ಒಬ್ಬ ವ್ಯಕ್ತಿಗೆ ಕೊಡಬೇಕು. ಈ ರೀತಿ ಮಾಡೋದ್ರಿಂದ ಫ್ಯೂಚರ್ ಫೈನಾನ್ಷಿಯಲ್ ಕನ್ಸಲ್ಟೆಂಟ್ ನಾವು ತುಂಬಾ ದುಡ್ಡು ಅರ್ನ್ ಮಾಡಬಹುದು. ಈ ಕಡೆ ಇನ್ಸೂರೆನ್ಸ್ ಬಗ್ಗೆನೂ ಕನ್ಸಲ್ಟೆಂಟ್ ಮಾಡಬೇಕು, ಲೋನ್ ಬಗ್ಗೆನೂ ಕನ್ಸಲ್ಟೆಂಟ್ ಮಾಡಬೇಕು, ಇನ್ಕಮ್ ಟ್ಯಾಕ್ಸ್ ಸೇವಿಂಗ್ ಬಗ್ಗೆನೂ ಕನ್ಸಲ್ಟೆಂಟ್ ಮಾಡಬೇಕು, ಕ್ರಿಪ್ಟೋ ಕರೆನ್ಸಿ ಕನ್ಸಲ್ಟೆಂಟ್ ಕೂಡ ಮಾಡಬೇಕು. ಈ ಕಡೆ
ಸ್ಟಾಕ್ ಮಾರ್ಕೆಟಿಂಗ್ ಬಗ್ಗೆ ಕನ್ಸಲ್ಟೆಂಟ್ ಮಾಡಬೇಕು, ಮ್ಯೂಚುವಲ್ ಫಂಡ್ ಬಗ್ಗೆನೂ ಕನ್ಸಲ್ಟೆಂಟ್ ಮಾಡಬೇಕಾಗಿದೆ. ಫ್ರೆಂಡ್ಸ್, ನಾವು ಫ್ಯೂಚರ್ ಫೈನಾನ್ಸಿಂಗ್ ಕನ್ಸಲ್ಟೆಂಟಲ್ಲಿ ನಾವು ಹ್ಯೂಜ್ ಅಮೌಂಟ್ ಇದೆ. ಈ ಹ್ಯೂಜ್ ಅಮೌಂಟ್ ನಮಗೆ ಸಿಗಬೇಕಂದ್ರೆ ನಾವು ಇದನ್ನೆಲ್ಲ ನಾವು ಡೆವಲಪ್ಮೆಂಟ್ ಮಾಡ್ಕೋಬೇಕು. ಫ್ರೆಂಡ್ಸ್, ಇದೆಲ್ಲ ಡೆವಲಪ್ಮೆಂಟ್ ಮಾಡ್ಕೊಳ್ಳೋಕೆ ನಮ್ಮ ಹತ್ರ ಸ್ಮಾಲ್ ಸ್ಮಾಲ್ ಕೋರ್ಸಸ್ಗಳಿದೆ. ಈ ಸ್ಮಾಲ್ ಸ್ಮಾಲ್ ಕೋರ್ಸಸ್ಗಳು ಮಾಡ್ಕೊಳ್ಳೋದ್ರಿಂದ ನೀವು ಫ್ಯೂಚರ್ ಫೈನಾನ್ಷಿಯಲ್ ಕನ್ಸಲ್ಟೆಂಟ್ ಆಗ್ಬೋದು. ಫ್ರೆಂಡ್ಸ್, ಫ್ಯೂಚರ್ ಫೈನಾನ್ಷಿಯಲ್ ಕನ್ಸಲ್ಟೆಂಟ್ ಯಾರಾಗಬಹುದು ಅಂತಂದ್ರೆ, ಸಲೂನ್ ಓನರ್ಸ್, ಬ್ಯೂಟಿ ಪಾರ್ಲರ್ ಓನರ್ಸ್, ಲೋನ್ ಕನ್ಸಲ್ಟೆಂಟ್ ಓನರ್ಸ್, ರಿಯಲ್ ಎಸ್ಟೇಟ್ ಏಜೆಂಟ್ ಓನರ್ಸ್, ಸ್ಮಾಲ್ ಬಿಸ್ನೆಸ್ ಓನರ್ಸ್, ಇವರೆಲ್ಲ ಆಗ್ಬಹುದು. ಫ್ರೆಂಡ್ಸ್, ಫ್ಯೂಚರ್ ಫೈನಾನ್ಷಿಯಲ್ ಕನ್ಸಲ್ಟೆಂಟ್ ಅವ್ರಿಗೆ ಪರ್ ಮಂತ್ ಅವ್ರಿಗೆ ಇನ್ಕಮ್ ಎಷ್ಟಿದೆ ಅಂತಂದ್ರೆ ಮಿನಿಮಮ್ ಅವ್ರಿಗೆ 4-5 lakh ಇದೆ ಪರ್ ಮಂತ್. ಫ್ರೆಂಡ್ಸ್, ನೀವು ಫ್ಯೂಚರ್ ಫೈನಾನ್ಷಿಯಲ್ ಕನ್ಸಲ್ಟೆಂಟ್ ಆಗಕ್ಕೆ ನಿಮ್ಗೆ ಇಷ್ಟ ಆದ್ರೆ ಹ್ಯೂಜ್ ಅಮೌಂಟ್ ನ ನೀವು ಅರ್ನ್ ಮಾಡ್ಬೇಕಂತಂದ್ರೆ ಕೆಳಗಡೆ ಡಿಸ್ಪ್ಲೇ ಆಯ್ತಿರೋ ನಂಬರ್ಗೆ ಮತ್ತೆ ಕೆಳಗಡೆ ಡಿಸ್ಪ್ಲೇ ಆಗ್ತಿರುವ ಇಮೇಲ್ ಐಡಿಗೆ ನಿಮ್ದು ಇನ್ಫಾರ್ಮೇಶನ್ ನಮಗೆ ಫಾರ್ವರ್ಡ್ ಮಾಡಿ, ನಿಮ್ಗೆ ಕಂಪ್ಲೀಟ್ ಕೋರ್ಸ್ ಬಗ್ಗೆ ನಿಮ್ಗೆ ಎಕ್ಸ್ಪ್ಲೇನ್ ಮಾಡ್ತೀವಿ.